ಇವತ್ತು ನಾನು ನಿಮಗೋಸ್ಕರ ಒಂದು ಹೊಸ ಬ್ಲಾಗ್ ಮಾಡುವಂತ ಅನ್ಕೊಂಡಿದ್ದೀನಿ. ಅದು ಬಂದ್ಬಿಟ್ಟು ನನ್ನ ಬಜಾಜ್ ಡೊಮಿನಾರ್ ಫೋನನ್ನು ಹಿಡಿದು ಮೊಡಿಫಿಕೇಶನ್ ಏನೆಲ್ಲ ಮೊಡಿಫಿಕೇಶನ್ ಮಾಡಿದ್ದೀನಿ, ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ, ಮತ್ತು ಗುಡ್ ಥಿಂಗ್ಸ್ ಬ್ಯಾಡ್ ಥಿಂಗ್ಸ್ ಏನೆಲ್ಲ ಫೇಸ್ ಮಾಡಿದ್ದೀನಿ ಎಲ್ಲ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಆರಾಮಾಗಿ ಇದ್ದೀರಂತ ಭಾವಿಸ್ತೇನೆ. ಸೊ ಇವತ್ತಿನ ಹೊಸ ಬ್ಲಾಗ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ತುಂಬ ಜನರು ನನ್ನ ಬಜಾಜ್ ಡೊಮಿನಾರ್ ಮೊಡಿಫಿಕೇಷನ್ ಬಗ್ಗೆ ಒಂದು ಒಳ್ಳೆ ವಿಡಿಯೋ ಮಾಡಿಬ್ರು ಅಂತ ಹೇಳ್ತಾ ಇದ್ರು. ಸೊ ಇವತ್ತು ನಾನು ನಿಮಗೋಸ್ಕರ ಒಂದು ಹೊಸ ಬ್ಲಾಗ್ ಮಾಡುವಂತ ಅನ್ಕೊಂಡಿದ್ದೀನಿ. ಅದು ಬಂದ್ಬಿಟ್ಟು ನನ್ನ ಬಜಾಜ್ ಡೊಮಿನಾರ್ ಫೋನನ್ನು ಹಿಡಿದು ಮೊಡಿಫಿಕೇಶನ್ ಏನೆಲ್ಲ ಮೊಡಿಫಿಕೇಶನ್ ಮಾಡಿದ್ದೀನಿ, ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ, ಮತ್ತು ಗುಡ್ ಥಿಂಗ್ಸ್ ಬ್ಯಾಡ್ ಥಿಂಗ್ಸ್ ಏನೆಲ್ಲ ಫೇಸ್ ಮಾಡಿದ್ದೀನಿ ಎಲ್ಲ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಶುರು ಮಾಡೋಕ್ಕಿಂತ ಮೊದಲು ನನ್ನ ಯೂಟ್ಯೂಬ್ ಚಾನಲ್ಗೆ ಇಷ್ಟು ನನಗೆ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ನನ್ನ ಮುಖವನ್ನು ಮೊದಲಿಗೆ ಬಾರಿ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಂದು ಹೊಸ ನ್ಯೂ ಲುಕ್ ಬಿಯರ್ಡ್ ಮತ್ತು ಹೇರ್ ಸ್ಟೈಲ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಬೈ ದ ವೇ ಇದು ನನ್ನ ಬಜಾಜ್ ಡೊಮಿನಾರ್ 400cc ಇದರ ಬಗ್ಗೆ ಮೊಡಿಫಿಕೇಷನ್ ಮಾಡ್ತೀನಿ. ಈ ಬಜಾಜ್ ಡೊಮಿನಾರ್ ತಗೊಳ್ಳಿಕ್ಕೆ ಮೇನ್ ಉದ್ದೇಶ ಏನಂದರೆ, ಇದಕ್ಕಿಂತ ಮೊದಲು ನನ್ನ ಹತ್ರ ರಾಯಲ್ ಎನ್ಫೀಲ್ಡ್ ಥಂಡರ್ಬೋಲ್ಟ್ 350 ಇತ್ತು. ಅದರಲ್ಲಿ ನಮ್ಮ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ದೆ. ಸೊ ಪ್ರಾಬ್ಲಮ್ಸ್ ಅಂದರೆ ಬೇರಿಂಗ್ ಹೋಗಿರುವ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಸ್ಟಾರ್ಟಿಂಗ್ ಟ್ರಬಲ್ ಆಗಿರ್ಬೋದು, ಮತ್ತು ಬ್ರೇಕ್ ಇಶ್ಯೂ ಆಗಿರ್ಬೋದು, ಚೈನ್ ಇಶ್ಯೂ, ಹ್ಯಾಂಡಲ್ ವೈಬ್ರೇಷನ್ನು ತುಂಬ ಫೇಸ್ ಮಾಡ್ತಿದ್ದೆ. ಸೊ ನಾನು ಮಂತ್ಲಿ ಒಂದು 4 ಟೈಮ್ಸ್ ಸರ್ವಿಸ್ ಸೆಂಟ್ರಲ್ಗೆ ಇಡ್ತಿದ್ದೆ. ಸೊ ಕಾಸ್ಟ್ ಬಂದು ತುಂಬ ಕಾಸ್ಟ್ಲಿ ಆಗ್ತಿತ್ತು. ಮತ್ತು ಅವರು ಸರ್ವಿಸ್ ಸೆಂಟ್ರ್ ಕೂಡ ಅಷ್ಟೊಂದು ಒಳ್ಳೆದಿರಲಿಲ್ಲ. ಸರ್ವಿಸ್ ಸೆಂಟ್ರ್ ಬಂದುಬಿಟ್ಟು ಮ್ಯಾಂಗ್ಳೂರಲ್ಲಿ. ಸೊ ನಾನು 1 ವರ್ಷ ತುಂಬ ಸ್ಪೇಸ್ ಮಾಡಿದೆ. ಸೊ ನನಗೆ ಡ್ಯೂಟಿ ಇರೋದರಿಂದ ಜಾಸ್ತಿ ನಾನು ಅದಕ್ಕೆ ಗಮನ ಕೊಡಲಿಕ್ಕೆ ಆಗ್ತಿರಲಿಲ್ಲ. ಅದಕ್ಕಿಂತ ನಾನು ಬೇರೆ ಬೈಕ್ ತೆಕ್ಕೊಳ್ಳೋಂಥ ಪ್ಲ್ಯಾನ್ ಮಾಡಿದ್ದೆ. ಸೊ ಅದರ ನಂತರ ನಾನು ಪರ್ಚೇಸ್ ಮಾಡಿದ್ದೆ ಈ ಬಜಾಜ್ ಡೊಮಿನಾರ್ 400. ಇದರಲ್ಲಿ ನನಗೆ ನನಗೆ ಯಾವ ಪ್ರಾಬ್ಲಮ್ಮು ಫೇಸ್ ಆಗಲಿಲ್ಲ. ತಗೊಂಡು 1 ಇಯರ್ ಆಯಿತು. ಅಕ್ಟೋಬರಲ್ಲಿ ನಾನು ತಗೊಂಡಿದ್ದೆ. ತುಂಬ ಜನ ಕೇಳ್ತಿದ್ರು, ನೀನು ಡೊಮಿನಾರ್ ಬೈಕ್ ತೆಕ್ಕೊಳ್ಳೋ ಮೇನ್ ಉದ್ದೇಶ ಏನಂತೇಳಿ. ಸೊ ಮೇನ್ ರೀಸನ್ ಬಂದುಬಿಟ್ಟು ನನಗೆ ತುಂಬ ಪ್ರಾಬ್ಲಮ್ ಫೇಸ್ ಮಾಡೋದ್ರಲ್ಲಿ ನಾನು ಇದನ್ನು ತಗೊಳ್ಬೇಕಾಯಿತು. ಮತ್ತು ನನಗೊಂದು ಡ್ರೀಮ್ ಇತ್ತು ಬಜಾಜ್ ಡೊಮಿನಾರ್ ತಗೊಳ್ಬೇಕಂದ್ರೆ. ಯಾಕೆಂದರೆ ಬಜಾಜ್ ಡೊಮಿನಾರ್ ಎಷ್ಟೊಂದು ಪವರ್ಫುಲ್ ಇಂಜಿನು, ಹಾಗೆ ತುಂಬ ಎಷ್ಟೊಂದು ಅದರಲ್ಲಿ ಒಂದು ಅಡ್ವಾಂಟೇಜ್ ಇದೆ ಅಂತೇಳಿ ಬಜಾಜ್ ಡೊಮಿನಾರ್ ಓನರ್ಗೆ ಮಾತ್ರ ಗೊತ್ತು. ನೋಡಲಿಕ್ಕೆ ಎಷ್ಟು ಲುಕ್ ಇದೆ, ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ. ಸೊ ನಾವು ಮಾಡಿಫಿಕೇಶನ್ ಏನೆಲ್ಲ ಮಾಡಿದ್ವಿ ಅದನ್ನು ನಮ್ಗೆ ಮೊದಲು ನಾನು ತೋರಿಸ್ತೇನೆ. Baby, let's take a drive.
ಸ್ಟಾರ್ಟಿಂಗ್ ನಾನು ಫ್ರಂಟಿಂದ ಬ್ಯಾಕ್ ಹೋಗ್ತೀನಿ. ಸ್ಟಾರ್ಟಿಂಗ್ ಬಂದುಬಿಟ್ಟು ನಾನು ವೈಸರಿಗೆ ಹೋಗ್ತೀನಿ. ವೈಸರ್ ಅಂದರೆ ನಾನು ಎಕ್ಸ್ಟ್ರಾ ಫಿಟ್ಟಿಂಗ್, ಇದು ನನಗಿನ್ನು ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನನಗೆ ಕಾಸ್ಟ್ ನನಗೆ ಬಂದು ₹250 ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದೆ. ಇದು ಯಾರು ಬಜಾಜ್ ಡೊಮಿನಾರ್ ಓನರ್ಸ್ ಇದ್ದಾರೆ ಅವರಿಗೆ ಪರ್ಚೇಸ್ ಮಾಡ್ಬೋದು. ಸೊ ಇದಕ್ಕೆ ನಾನು ಎಕ್ಸ್ಟ್ರಾ ಕೂಡ ಗಾಳಿ ನಿಮಗೆ ಮುಖಕ್ಕೆ ತಾಗದಾಗೆ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ನಾನು ಇದು ನಾನು ನೆಕ್ಸ್ಟ್ ಎಕ್ಸ್ಟ್ರಾ ಹಾಕಿದ್ದು. ಇದಕ್ಕೆ $650 ಏನೋ ಬಿತ್ತು. ಇದು ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಯಾಕೆ ಮಾಡಿದ್ದಂದರೆ, ನಾವು ಬೇಸಿಗೆ ಕಾಲದಲ್ಲಿ ಮಡ್ ರೋಡ್ ಅಥವಾ ಆಫ್ ರೋಡ್ ಎಲ್ಲ ಮೇನ್ ರೋಡಲ್ಲಿ ನಾನು ಹೋಗ್ತಾ ಇರಬೇಕಾದ್ರೆ ಈ ಧೂಳು ಹೊಯ್ಗೆ ಎಲ್ಲ ಕಣ್ಣಿಗೆ ತುಂಬ ಜಾಸ್ತಿ ಬೀಳುತ್ತೆ. ಅದು ಬೈಕರ್ಸಿಗೆ ಟೂ ವೀಲರ್ಗೆ ಹೋಗೋದು ತುಂಬ ಬೀಳುತ್ತೆ. ಅದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೀನಿ. ಇದರಲ್ಲಿ 100% ವರ್ಕ್ ಆಗುತ್ತೆ ಅಂತ ಹೇಳಲ್ಲ, ಯಾಕೆಂದರೆ 60% 70% ವರ್ಕ್ ಆಗುತ್ತೆ. ನೆಕ್ಸ್ಟ್ ಮಾಡಿಫಿಕೇಶನ್ ಬಂದುಬಿಟ್ಟು ಗಾರ್ಡ್ ಅಂತ ಹೇಳಿ ನಾರ್ಮಲ್ ನಂದು ಇದು ಬಂದುಬಿಟ್ಟು 1200ಗೆ ಸಿಕ್ತು. ಇದರೊಂದು LED ಬರುತ್ತೆ, ಅದು ಮಳೆಗಾಲಕ್ಕೆ ಹಾಳಾಗಿ ನಾನು ಅದು ಚೇಂಜ್ ಮಾಡಿ ಸಿಂಪಲ್ ಆಗಿ ಇದನ್ನು ಮಾಡಿದ್ದೀನಿ. ನೆಕ್ಸ್ಟ್ ಮಾಡಿಫಿಕೇಶನ್ ಬಂದುಬಿಟ್ಟು ಸ್ಕ್ರಾಚ್ ಗಾರ್ಡ್. ಇದು ನನಗೆ 3200. ಸೊ ಇದು ಫಿಟ್ಟಿಂಗ್ ನಾನೇ ಮಾಡಿದ್ದು ಮನೆಯಲ್ಲಿ. ಇದು ನಾನು ಬ್ಯಾಂಗ್ಳೂರಲ್ಲಿ JC ರೋಡಲ್ಲಿ ತಗೊಂಡದ್ದು. ಸೊ ಈ ಸೈಡ್ ಕೂಡ ಇದೆ, ಪ್ಲಸ್ ನಿಮಗೆ ಈ ಸೈಡ್ ಕೂಡ ನೋಡ್ಬೋದು. ನೆಕ್ಸ್ಟ್ ಮಾಡಿಫಿಕೇಷನ್ ಬಂದುಬಿಟ್ಟು ನಾನು ಸಣ್ಣದು ಒಂದು ಮಿರರ್ ಹಾಕಿದ್ದೀನಿ, ಸಣ್ಣದು. ಅದು 2 ಸೈಡ್ ಇತ್ತು. ಇದು ಲಾಸ್ಟ್ ಟೈಮ್ ನಾನು ಬ್ಯಾಂಗ್ಳೂರು ಹೋಗುವಾಗ ಒಂದು ಆಟೋದವನು ಬಂದು ಗುದ್ದಿದ ಫೋರ್ಸಿಗೆ ಇದು ಕಟ್ಟಾಗಿ ಹೋಯಿತು. ಸೊ ಇದಕ್ಕೆ ಇದಕ್ಕೆ ಕಾಸ್ಟ್ ಬಂದುಬಿಟ್ಟು $350. ಇದು ಆ್ಯಕ್ಚುಲಿ ಒಳ್ಳೆ ಕ್ವಾಲಿಟಿ ಗೈಸ್, ನಿಮಗೆ ಡ್ಯುವೆಲ್ ಪೋರ್ಟು ಚಾರ್ಜರ್ ಅಂತ ಹೇಳ್ಬೋದು, ಫುಲ್ಲು ವಾಟರ್ ಪ್ರೂಫು. ಇದರ ಬಗ್ಗೆ ನಿಮಗೆ ಏನಾದರೂ ಇದು ನಿಮಗೆ ಬೇಕಂದರೆ ನಾನು ಇಲ್ಲಿ ಮೇಲೆ ಇಲ್ಲಿ ಐ ಬಟನಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಸ್ಯಾಡಲ್ ರ್ಯಾಕ್ ಮತ್ತು ಸ್ಯಾಡಲ್ ಸ್ಟೇ. ಈ ಸ್ಯಾಡಲ್ ಸ್ಟೇ ಮತ್ತು ಸ್ಯಾಡಲ್ ರ್ಯಾಕ್ ಬಂದುಬಿಟ್ಟು ನಾನು JC ರೋಡಲ್ಲಿ ಪರ್ಚೇಸ್ ಮಾಡಿದ್ದು. ಇದಕ್ಕೆ ಕಾಸ್ಟು ಬಂದುಬಿಟ್ಟು ನನಗೆ ಒಂದು ಡಿಸ್ಕೌಂಟ್ ಮಾಡಿ ಟೋಟಲ್ 3200ಗೆ ಇದು ಕಂಪ್ಲೀಟ್ ಸೆಟ್ ಸಿಕ್ತು. ಸೊ ನೆಕ್ಸ್ಟ್ ಮಾಡಿಫಿಕೇಷನ್ ಬಂದುಬಿಟ್ಟು ನಿಮಗೆ ಇಲ್ಲೊಂದು LED ಲೈಟ್ ಇದೆ. ಇದು ನಾನು ಯಾತಕ್ಕೋಸ್ಕರ ಹಾಕಿದ್ದಂದರೆ, ನಾವು ಬೈಕಿನ ನೈಟೆಲ್ಲ ಹೋಗುವಾಗ ಈ ಫಾಗೆಲ್ಲ ಬರುವಾಗ, ಮಳೆಯೆಲ್ಲ ಬರುವಾಗ ಕೆಲವು ಬೈಕರ್ಸ್ಗೆ ಕೆಲವರು ಬ್ಯಾಕ್ ಸೈಡಿಂದ ಕಾಣಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಹಾಕಿದ್ದೀನಿ. ಇದು ನನಗೆ ಉರಿಸಿ ತೋರಿಸ್ತೀನಿ. ಸೊ ಈ ಥರ ಬ್ಲಿಂಕ್ ಆಗುತ್ತೆ, ನೈಟ್ ಒಳ್ಳೆ ಬ್ಲಿಂಕ್ ಆಗುತ್ತೆ. ಇದನ್ನು ನಾನು ಆನ್ಲೈನ್ ಅಮೆಝಾನಲ್ಲಿ ಪರ್ಚೇಸ್ ಮಾಡಿದ್ದು. ನಾನೊಂದು ಇಲ್ಲಿ ಒಂದು ಸೈಲೆನ್ಸರಿಗೆ ಒಂದು ಪ್ರೊಟೆಕ್ಷನ್ ಆಗುವ ಹಾಗೆ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಹ್ಯಾಂಡಲ್ ಬಾರ್ ಎಂಡಿದ್ದು ಒಂದು ಪೀಸ್, ಒಂದು ಸಣ್ಣ ಸ್ಕ್ರೂ ಹಾಕಿ ಅದನ್ನು ಫಿಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಮಾಡಿಫಿಕೇಷನ್ ಬಂದುಬಿಟ್ಟು ನಾನು ಮೇನ್ ಸ್ಟ್ಯಾಂಡ್ ಹಾಕಿದ್ದೀನಿ. ಹೈಪರ್ ರೈಡರ್ ಒಂದು ಬ್ಯಾಂಗ್ಳೂರಲ್ಲಿ ಶಾಪ್ ಇದೆ, ಆನ್ಲೈನ್ ಕೂಡ ಸೈಟ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ ಮೇನ್ ಸ್ಟ್ಯಾಂಡ್ ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ನಾನು ಪರ್ಚೇಸ್ ಮಾಡುವಾಗ 2450 ಬಟ್ ಇದರ ಒಂದು ಪ್ರಾಬ್ಲಮ್ ಏನಂದರೆ ಈ ಹಂಪ್ಸ್ ಎಲ್ಲ ಬರುವಾಗ ಟಚ್ ಆಗುತ್ತೆ, ಅದೊಂದು ಪ್ರಾಬ್ಲಮ್ಮು. ಮೇ ಬಿ ತುಂಬ ಜನರಿಗೆ ಹಾಕಲ್ಲ, ಯಾಕೆಂದರೆ ಮೇನ್ ಉದ್ದೇಶ ಆಗಿರ್ಬೋದು, ಹಂಪ್ಸಲ್ಲಿ ತಾಗುತ್ತೆ ಅಂತ ಒಂದು ಉದ್ದೇಶದಿಂದ ಅವರು ಹಾಕಲ್ಲ. ಬಟ್ ನನಗೆ ಇದು 100% ಬೇಕೇ ಬೇಕು. ಇದ್ರದ್ದು ನಾನು ಗುಡ್ ಥಿಂಗ್ಸ್ ಮತ್ತು ಬ್ಯಾಡ್ ಥಿಂಗ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಬ್ಯಾಡ್ ಥಿಂಗ್ಸ್ ಹೇಳ್ತೀನಿ. ಹ್ಯಾಂಡಲ್ ಕಟ್ಟಿಂಗ್ ನಾನು ಅಷ್ಟೊಂದು ಇದು ಕಂಪ್ಲೇಂಟ್ ಮಾಡಲ್ಲ, ಯಾಕೆಂದರೆ ಅವರೊಂದು 400cc ಒಂದು ಸೂಪರ್ ಬೈಕ್ ಏನು ಸ್ಪೀಡು ಪಿಕಪ್ ಬೈಕ್ ಏನು ಮಾಡಿದಾರ, ಸೊ ಅವರಿಗೂ ಒಂದು ಕಂಪನಿಯವರಿಗೆ ಒಂದು ಗೊತ್ತಿರುತ್ತೆ, ಒಂದು ಇಷ್ಟು ಸ್ಪೀಡ್ ಹೋಗೋ ಬೈಕ್ ಜಾಸ್ತಿ ಕಟ್ಟಿಂಗ್ ಕೊಟ್ಟರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ತುಂಬ ಇದೆ ಅಂತೇಳಿ. ಸೊ ಅದೊಂದು ಮೇನ್ ರೀಸನ್ ಇಟ್ಕೊಂಡು ಅವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಕಟ್ಟಿಂಗ್ ನನಗೆ ಫೇಸ್ ಮಾಡಿದ್ದೀನಿ, ಬಸ್ಟು ಒಂದು ಕಟ್ಟಿಂಗ್ ಮಾಡೋ ಒಂದು ಸ್ಕಿಲ್ ಇದೆ. ನಾವು ಎಲ್ಲಾದರೂ ಪಾರ್ಕ್ ಮಾಡುವಾಗ ನಾವೊಂದು ಡೌನ್ ಏರಿಯಾ ಏನು ಬರುತ್ತೆ ಅಲ್ಲಿ ನಾವು ಒಂದು ಮೊದಲಿಗಿನ ಜಾಗ್ರತೆ ವಹಿಸ್ಕೊಂಡು ಅಲ್ಲಿ ನಾವು ಪಾರ್ಕಿಂಗ್ ಮಾಡಬೇಕು. ಮತ್ತೊಂದು ನಾವು ಯೂಟ್ಯೂಬಲ್ಲಿ ಕೆಲವೊಂದು ಯೂಟ್ಯೂಬರ್ಸ್ ಹೇಳ್ತಾರೆ ಚೈನಿದು ಪ್ರಾಬ್ಲಮ್ ಬರುತ್ತೆ, ಕಿಟ್ ಸೌಂಡ್ ಬರುತ್ತೆ, ಇಂಜಿನ್ ಸೌಂಡ್ ಬರುತ್ತೆ ಅಂತೇಳಿ. ಒಂದು ವಿಷಯ ಹೇಳ್ತೀನಿ ಗೈಸ್, ನೀವು ಅಂದರೆ ಕಂಟಿನ್ಯೂಸ್ ಆಗಿ ರನ್ ಮಾಡಿ
ನೀವು ಹಾಗೆ ಬಂದು ಪಾರ್ಕ್ ಮಾಡಿ ಹಾಗೆ ಮನೆಯಲ್ಲಿ ಇಟ್ಟರೆ 100% ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ನಾವು ಯಾವ ಒಂದು 500 ಕಿಲೋಮೀಟ್ರಿಗೆ ಒಂದು ಚೈನ್ ಲೂಪ್ ಮಾಡಲೇಬೇಕು. ಹಾಗೆ ಒಂದು ಪ್ರಾಕ್ಟಿಕಲ್ ಬೇಸಿಕ್ ನಾವು ಬೈಕ್ ಪರ್ಚೇಸ್ ಏನು ಮಾಡ್ತೀವಿ, ಒಂದು ಬೇಸಿಕ್ ಒಂದು ಚೈನ್ ಲೂಪ್ ಯಾವ ಥರ ಮಾಡ್ಬೋದು, ಹಾಗೆ ಬೈಕ್ ಯಾವ ಥರ ವಾಶ್ ಮಾಡಬೇಕು, ಒಂದು ನಾರ್ಮಲ್ ಬೇಸಿಕ್ ಒಂದು ಬೈಕ್ ಏನುವಾಗ ಯಾವ ಥರ ಮೇಂಟೈನ್ ಮಾಡಬೇಕು ನಾವು ತಿಳ್ಕೊಂಡಿರ್ಬೇಕು. ಫೇಸ್ ಮಾಡೋದು ಬ್ಯಾಡ್ ಥಿಂಕ್ ಇದರ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಡ್ರೈವ್ ಮಾಡುವಾಗ ಒಂದು ಸ್ಪೀಡ್ ಇರುವಾಗ ಸಡನ್ ಒಂದು ಹೊಂಡ ಏನಾದರೂ ಬಂದರೆ ಕಟ್ ಮಾಡೋಕ್ಕೆ ಅದೇ ಹೊಂಡ ತಪ್ಪಿಸ್ಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಸಡನ್ ಏನಂದರೆ ಈ ಹೊಂಡ ಬರೋ ಮೊದಲು ಹೊಯ್ಗೆಲ್ಲ ಇರುತ್ತೆ. ಸೊ ಈ ಬೈಕಲ್ಲಿ ABS ಇರೋದರಿಂದ ಸಡನ್ನಾಗಿ ನಾವು ಈ ಬ್ರೇಕ್ ಕೊಡೋಕ್ಕೆ ಬರಲ್ಲ, ಯಾಕೆಂದರೆ ಸ್ಕಿಡ್ ಆಗೋ ಚಾನ್ಸಸ್ ತುಂಬ ಇದೆ. ಸೊ ನಾವು ಬೇರೆ ಬೈಕಲ್ಲಿ ಆಗಿ ನಾರ್ಮಲ್ ಬೇಕಂದರೆ ಸಡನ್ ಬ್ರೇಕ್ ಹಾಕಿ ಗೊಂಡಿ ತಪ್ಪಿಸೋ ಒಂದು ಚಾನ್ಸಸ್ ಇದೆ. ಯಾಕೆಂದರೆ ಸ್ವಲ್ಪ ಹೆವಿ ಬೈಕ್ ಆಗಿರೋದ್ರಿಂದ ನಾವು ಸಡನ್ನಾಗಿ ಬ್ರೇಕ್ ಹಾಕಿ ಹೊಂಡ ತಪ್ಪಿಸ್ಲಿಕ್ಕೆ ಹೋಗೋಕ್ಕೆ ಚಾನ್ಸಸ್ ತುಂಬ ಕಡಿಮೆ ಇದೆ. ಅದೊಂದು ಬ್ಯಾಡ್ ಥಿಂಕ್ ಹೇಳ್ತೀನಿ. ಸೆಕೆಂಡ್ ಬ್ಯಾಡ್ ಥಿಂಕ್ ಏನಂತ ಹೇಳಿದರೆ, ಹ್ಯಾಂಡಲ್ ಬಂದುಬಿಟ್ಟು ಸ್ವಲ್ಪ ರೈಸ್ ಆಗಿರಬೇಕು. ಯಾಕೆಂದರೆ ಈ ಸ್ವಲ್ಪ ಶಾರ್ಟ್ ಏನು 5'6", 5'7", 5'8" ಏನೇ ಇರ್ತಾರೆ ಅವ್ರಿಗೊಂದು ಕಂಫರ್ಟೇಬಲ್ಲು ತುಂಬ ಇದೆ ಅಂತ ಹೇಳ್ಬೋಕೆ. ಸ್ವಲ್ಪ ಲಾಂಗ್ ಯಾರು ಇರ್ತಾರೆ ಅವ್ರಿಗೆ ಸ್ವಲ್ಪ ಹ್ಯಾಂಡಲ್ ಸ್ವಲ್ಪ ರೈಸ್ ಇದ್ದಿದ್ದರೆ ಮಾಡ್ಬೋ ಚಾನ್ಸಸ್ ಇದೆ. ಬಟ್ ನಾನು ಸ್ವಲ್ಪ ಹೈಟ್ ಮಾಡಿದ್ದೀನಿ. ಬಟ್ ಅದರಲ್ಲಿ ನನಗೆ ಏನು ಫೇಸ್ ಮಾಡ್ತೀನಿ ಅಂದರೆ ಕೇಬಲ್ ಸ್ವಲ್ಪ ಶಾರ್ಟ್ ಆಗಿದೆ. ಸೊ ನೆಕ್ಸ್ಟ್ ನಾನು ಸರ್ವಿಸ್ ಮಾಡುವಾಗ ಅದು ಕೇಬಲ್ ಲಾಂಗ್ ಬರುತ್ತಾ ಇಲ್ವೋ ನಂಗೆ ಗೊತ್ತಿಲ್ಲ. ನಾನು ಅದನ್ನು ತಿಳ್ಕೊಂಡು ಮಾಡಬೇಕು. ಅದು ಸೆಕೆಂಡು ಏನಂದರೆ ಸ್ವಲ್ಪ ವೈರ್ ಎಳ್ದಂಗೆ ಆಗುತ್ತೆ. ಸೊ ನಾನು ಟರ್ನ್ ಮಾಡುವಾಗ ಅದು ಸ್ವಲ್ಪ ರೇಸ್ ಆಗುವ ಚಾನ್ಸಸ್ ಇದೆ. ಯಾಕೆಂದರೆ ಇದು ಮಾಡಿಫಿಕೇಷನ್ ನಾನೇ ಮನೆಯಲ್ಲಿ ಮಾಡಿರೋದರಿಂದ. ಸೊ ನೋಡಬೇಕು ಇದು ನನ್ನ ಫಾಲ್ಟಾ ಅಲ್ಲ ಅದು ವೈರು ಬೇರೆ ಏನು ಹಾಕಲಿಕ್ಕೆ ಚಾನ್ಸಸ್ ಇದೆಯಾ ಅಂತ ನಾನು ನೋಡಲಿ ನಾನು ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡೋ ಮಾಡ್ತೀನಿ ನೋಡ. ಓಕೆ, ಇದ್ರದ್ದು ನಾನು ಗುಡ್ ಥಿಂಗ್ಸ್ ಹೇಳೋಕ್ಕೆ ತುಂಬ ಖುಷಿ ಪಡ್ತೀನಿ. ಯಾಕೆಂದರೆ ನಾನೊಂದು ಪರ್ಚೇಸ್ ಮಾಡಿ 1 ಇಯರ್ ಆಗ್ತಾ ಬಂತು. ಗುಡ್ ಥಿಂಗ್ಸ್ ಅಂತ ಹೇಳಬೇಕಾದ್ರೆ ನಾನು ಇಷ್ಟ ತನಕ ರೈಡ್ ಮಾಡಿದ ಒಂದು ಬೆಸ್ಟ್ ಬೈಕ್ ಅಂತಲೇ ಹೇಳ್ಬೋದು ಈ ಡೊಮಿನಾರ್ ಬಜಾಜ್ 400 ಏನಿದೆ. ಸೊ ನಾನು ಇಲ್ಲಿಂದ ಆಲ್ಮೋಸ್ಟ್ ಒಂದು 4-5 ಟೈಮ್ಸ್ ಬ್ಯಾಂಗ್ಳೂರಿಗೆ ರೈಡ್ ಮಾಡಿದ್ದೀನಿ. ತುಂಬ ಕಂಫರ್ಟಬಲ್ ತುಂಬ ಇದೆ. ನಾರ್ಮಲಿ ಯಾವ ಬೈಕಲ್ಲಾದರೂ ಎಷ್ಟು ದೊಡ್ಡ ಒಳ್ಳೆ ಬೈಕ್ ಆಗಿದ್ದರೂ ಸೀಟ್ ಕಂಫರ್ಟೇಬಲ್ ಸ್ವಲ್ಪ ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ನಾನು ಯಾವ ಥರ ರೈಡ್ ಮಾಡ್ತೀನಿ ಅಂದರೆ, ನನಗೆ ಒಂದು 400 ಕಿಲೋಮೀಟರ್ ಇದ್ದರೆ 100 ಕಿಲೋಮೀಟರ್ಗೆ ಒಮ್ಮೆ ನಾನು ಬ್ರೇಕ್ ತಗೊಳ್ತೀನಿ. ಮತ್ತು ಬೈಕಿಗೂ ಸ್ವಲ್ಪ ವಿರಾಮ ಬೇಕಾಗಿರೋದ್ರಿಂದ ಅದನ್ನು ಸ್ವಲ್ಪ ಇಂಜಿನ್ ಕೂಲ್ ಮಾಡುವ ಚಾನ್ಸಸ್ ಮಾಡಬೇಕು ಉದ್ದೇಶದಿಂದ ಒಂದು 100 ಕಿಲೋಮೀಟ್ರಿಗೂ ನಾನು ಒಂದು ಬ್ರೇಕ್ ತಗೊಳ್ತೀನಿ. ಓಕೆ ಗೈಸ್, ಇದ್ರದ್ದು ನಾನು ಸ್ಪೆಸಿಫಿಕೇಶನ್ ಸಿಂಪಲ್ ಆಗಿ ಹೇಳ್ತೀನಿ. ಈ ಬೈಕ್ ಬಂದುಬಿಟ್ಟು ಬಜಾಜ್ ಡೊಮಿನಾರ್ 400 2018 ಮಾಡಲ್ BS4. ನನ್ನ ಬೈಕಲ್ಲಿ ABS ಇದೆ, ಡ್ಯುವೆಲ್ ಚಾನಲ್. ಓಕೆ, ನಂದರಲ್ಲಿ ಸಿಂಗಲ್ ಸಿಲಿಂಡರ್ ಸ್ಪಾರ್ಕ್ DTSI ಇಂಜಿನ್ ನಂದು. ಇದು ಇಂಜಿನ್ ಬಂದುಬಿಟ್ಟು 373.3 cc ಇಂಜಿನ್. ಓಕೆ, ಇದರದ್ದು ಮ್ಯಾಕ್ಸಿಮಮ್ ಪವರ್ ಬಂದುಬಿಟ್ಟು 35 PS 800 RPM. ಮತ್ತು ಟೋಟಲ್ ಬಂದುಬಿಟ್ಟು 35 Nm 6500 RPM. ಸಿಂಗಲ್ ಸಿಲಿಂಡರು ಇದೆ, ಮತ್ತು ಲಿಕ್ವಿಡ್ ಕೂಲಿಂಗ್, ಮತ್ತು 6 ಗೇರ್ಸ್ ಇದೆ ಇದರಲ್ಲಿ. ಸಸ್ಪೆನ್ಷನ್ ಅಂದರೆ ಫೋಕ್ಸ್ ಬಂದುಬಿಟ್ಟು ಟೆಲಿಸ್ಕೋಪಿಕ್, ಮತ್ತು ಮಲ್ಟಿ ಅಡ್ಜಸ್ಟ್ಮೆಂಟ್ ಬ್ಯಾಕ್ ಸೈಡಿದ್ದು ಸೀಟಿದ್ದು ಸಸ್ಪೆನ್ಷನ್ ಅಡ್ಜಸ್ಟಬಲ್ ಇದೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಲೆಂತ್ ಬಂದುಬಿಟ್ಟು 156 mm, ಮತ್ತು ವಿಡ್ತ್ ಬಂದುಬಿಟ್ಟು 813 mm, ಹೈಟ್ ಬಂದುಬಿಟ್ಟು 1112 mm, ಮತ್ತು ಫ್ಯೂಲ್ಸ್ ಕೆಪಾಸಿಟಿ ಬಂದುಬಿಟ್ಟು 30 ಲೀಟರ್. ಗ್ರೌಂಡ್ ಕ್ಲಿಯರ್ಸ್ ಬಂದುಬಿಟ್ಟು 157 mm, ಮತ್ತು ವೀಲ್ ಬೇಸ್ ಏನಿದೆ 1453 mm ಇದೆ ಇದು. ಮತ್ತು ಲೆಂತ್ ಗ್ರೌಂಡ್ ಕ್ಲಿಯರೆನ್ಸ್ ನಿಮಗೆ ಬೇಕಿದ್ದರೆ ಯೂಟ್ಯೂಬಲ್ಲಿ ತುಂಬ ವಿಡಿಯೋಸ್ ಇದೆ, ನೋಡ್ಬೋದು. ಓಕೆ ಗಾಯ್ಸ್, ನನ್ನ ಬೈಕಿನ ಬಗ್ಗೆ ತುಂಬ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ ಅಂತ ತಿಳ್ಕೊಳ್ತೀನಿ. ನಿಮ್ಗೆ ಏನಾದರೂ ಡೌಟ್ಸು ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಂದು ಗ್ರಾಮಲ್ಲಿ ಕೂಡ ಫಾಲೋ ಮಾಡಿ ID ಇಲ್ಲಿ ಬಂದಿರ್ಬೋದು. ನೆಕ್ಸ್ಟು ಇಷ್ಟು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಬಟನ್ ಒತ್ತಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗುವ ಇನ್ನೊಂದು ವಿಡಿಯೋದಲ್ಲಿ. ಲೀವ್ ಯುವರ್ ಲೈಫ್, ಲೀವ್ ಯುವರ್ ಡ್ರೀಮ್. ಬಾಯ್. Would you turn the other cheek? Father, help us and some guidance. 'Cause right now
question